ಹಲೋ, ಏನೋ ನಿಮ್ದ ಕತೆ ಅಸಹ್ಯವಾಗಿ. ಏ, ನೀನೇನ್ ಮನುಷ್ಯನ ಏನ್ ಹಂಗಾಡ್ತಿದ್ಯಾ? ನಿಮ್ಮ ಅಪ್ಪನಿಗೆ ಸಾಲ ಇದ್ದೀನಾ? ಯಾಕೆ ಹಂಗಾಡ್ತೀಯಾ? ಇಲ್ಲ ಸರ್, ನಿಮ್ಮ ಹತ್ರ ಒಂದ್ ಸಲ ಮಾತಾಡ್ಬೇಕಿತ್ತು ಸರ್, ಅದಕ್ಕಾಗಿ ಫೋನ್ ಮಾಡಿದ್ರಲ್ಲೇ. ಅಸಹ್ಯದವನೇ, ನಿಮ್ಮ ಅಪ್ಪನಿಗೆ ಸಾಲನ ಥೂ, ಯಾಕೆ ಅಂತರಾಣ ತಿಂತ ಇದ್ರಿ ನೀವು? ಸುಮಾರು ಒಂದು 200 ಕಾಲ್ ಮಾಡಿರ್ತೀಯ ನೀನು ಸರ್. ಇಲ್ಲ ಸರ್, ಒಂದ್ ಸಮಸ್ಯೆ ಇತ್ತು, ಅದಕ್ಕೆ ನಿಮ್ಗೆ ಕಾಲ್ ಮಾಡ್ಬೇಕಾಗಿತ್ತು ಸರ್. ಬೇಗ, ಯಾವ ಊರ್ ನಿಂದು? ನಮ್ ಧಾರವಾಡ ಡಿಸ್ಟ್ರಿಕ್ಟ್ ಕುಂಬಾರಗೊಪ್ಪ ಅಂತ ಒಂದ್ ಹಳ್ಳಿ ಸರ್. ಇವಾಗ ಇರೋದಿಲ್ಲ, ಈಗ ಜಮ್ಮುದಲ್ಲಿ ಇರೋದು ಸರ್. ಯಾಕೆ? ನಾ ಇದ್ರಲ್ಲಿ ಇದ್ದೀನಿ ಸರ್, ಸೇನೆಯಲ್ಲಿ. ಹೇಳು. ಇಲ್ಲ, ನಮ್ ಮನೆಯಲ್ಲಿ ಸ್ವಲ್ಪ ನಮ್ ತಂದೆ ಆಯ್ತು, ನಮ್ ತಮ್ಮ ಆಯ್ತು, ನಮ್ಗಾಯ್ತು, ಒಬ್ಬರಿಗೊಬ್ಬರಿಗೆ ಹೊಂದಾಣಿಕೆ ಇಲ್ಲ ಸರ್. ಅದಕ್ಕೋಸ್ಕರ ನಾನು ನಿಮ್ಗೆ ಕಾಲ್ ಮಾಡಿದ್ದೀನಿ ಸರ್. ಉರ್ಸ್ತಿರಲ್ಲೋ, ಬೈಯೋಂಗಾಯ್ತಲ್ಲೋ ನಿನ್ನ ಸರ್. ಇಲ್ಲ, ನಾನೊಂದ್ ಸ್ವಲ್ಪ ಇರೋದೇ ಹಂಗೆ, ನಾನೊಂದಿಟ್ಟು ಪಾಪಿ ಜೀವನ ನಂದು ಸರ್, ಇರೋದು ನಾನು ಪಾಪಿನೇ ಇದ್ದೀನಿ. ಸುಮ್ಮನೆ ಬಯಸ್ಕೊಂಡು ನನ್ ಪ್ರಾಣ ತಿಂತಿರಲ್ವೋ? ನೀವು ಮಾಡೋ ಕೆಲ್ಸ ಕಾಲಿಗೆ ಬೀಳ್ಬೇಕಂತ ಕೆಲ್ಸ ಮಾಡ್ತೀರಿ. ಇಂಥ ಫೋನ್ ಮಾಡೋದೇನಪ್ಪ? ಪ್ರಾಣ ಬಿದ್ದಿದ್ಯಾ? ಯಾಕ ನನ್ನ ಹಿಂಸೆ ಮಾಡ್ತಿರೋ ನೀವು? ಕೆದಕಿ ಕಂಟಿನ್ಯೂಸ್. ನೀನ್ ಗೊತ್ತಾ, ನೀನ್ ಬೆಳಗ್ಗೆ 6 ಗಂಟೆಯಿಂದ ಶುರು ಮಾಡಿದವನು, ಫೋನ್ಗೆ ರೆಸ್ಟೇ ಇಲ್ಲ. ಒಂದ್ ಸೀನ್ ಹೋಯ್ತು ಫೋನ್. ಏನ್ ಮಾಡ್ಬೇಕು ಹೇಳಿ? ಇವಾಗ ನನಗೇನ್ ಪನಿಷ್ಮೆಂಟ್ ಹೇಳು? ನಿಮ್ಗಿಲ್ಲ ಸರ್, ನನಗಾಗ್ಬೇಕು ಸರ್. ಅದಕ್ಕೋಸ್ಕರ ನಾನು ನಿಮ್ಮ ಹತ್ರ ಕಾಲ್ ಮಾಡಿದ್ದೆ ಸರ್. ಅಲ್ವೋ, ನಿನ್ನ ಇಷ್ಟು ಬೈದ್ ಬಿಟ್ನಲ್ಲ, ಇನ್ ನನಗೇನ್ ಪನಿಷ್ಮೆಂಟ್ ಸರ್? ನೀವು ಹೇಳಿದ್ ನನಗೆ ತುಂಬಾ ಒಳ್ಳೇದು ಸರ್. ಇದಿಲ್ಲ ಇನ್ನೊಂದು. ಹಾ ಸರ್. ಅಯ್ಯೋ, ಹೊಟ್ಟೆ ಸಂಕಟ ಆಗ್ತಾ ಇದೆಯಲ್ಲ ನನಗೆ. ನನ್ನ ಹತ್ರ ಮಾತಾಡಿದ್ದಕ್ಕಿರ್ಬೋದು ಸರ್ ಅದು. ಇಲ್ವೋ, ನಿನ್ನಂತ ದೇಶಭಕ್ತನ ಬೈದ್ ಬಿಟ್ನಲ್ಲೋ ನಾನು ಸರ್. ಬೇದಿದ್ದೇನ್ ತಪ್ಪಿಲ್ಲ ಸರ್, ನಾನು ಆಲ್ರೆಡಿ ನಿಮ್ ಕೈಯಿಂದ ದೇಶಗಳು ಅಹರತೆನು ಇದೇನೆ ಸರ್, ನಿಮ್ಗೆ ಗೊತ್ತಾಗುತ್ತೆ ಅಷ್ಟರಲ್ಲಿ. ಇಲ್ವೋ, ನಿನ್ ದೇಶಕ್ಕೋಸ್ಕರ ದುಡಿತಾ ಇದೀಯಾ? ನೀನ್ ಫೋನ್ ಮಾಡಬಾರ್ದಾಗಿತ್ತಪ್ಪ ನನಗೆ. ಯಾಕಪ್ಪ ಮಾಡ್ತೀರಿ ನೀವೆಲ್ಲ ಸರ್? ನೀವ್ ಏನಿಲ್ಲ ಸರ್, ನಂದು ಒಂದ್ ಸ್ವಲ್ಪ ಭಯಂಕರ ಅಂದ್ರೆ ಭಯಂಕರ ಇದು ಸರ್. ಅದಕ್ಕೆಲ್ಲ ಬಾಳ ಇದು ಮಾಡಿದ್ರು ಏನು ಇದು ಆಗ್ತಾ ಇಲ್ಲ ಸರ್. ಅದಕ್ಕೋಸ್ಕರ ನಾನು ನಿಮ್ಗೆ ಕಾಲ್ ಮಾಡಿದ್ದೆ ಸರ್. ಒಂದ್ಸಲ ಪರಿಹಾರ ಅಂತ ಹೇಳ್ಬಿಟ್ಟು ನಾ ಹಂಗೆ ಒಂದ್ ಸ್ವಲ್ಪ ನಮ್ದು ಸ್ಟೋರಿ ಹೇಳ್ಬಿಡ್ತೇನೆ ಸರ್. ಅದು ಹೇಳು. ನಮ್ 2001 ನಮ್ ಮದರ್ ತೀರೋದ್ರು ಸರ್. ಮದರ್ ತೀರ್ ಹೋದ್ರು ಒಂದ್ 7-8 ವರ್ಷದ ಮೇಲೆ ನಮ್ ಮನೆಯಲ್ಲಿ ಹಂಗೆ ಒಂದೊಂದು ಪ್ರಾಬ್ಲಮ್ ಆಗ್ತಾನೆ ಇದೆ. ಮನೆಯಲ್ಲಿ 4-5 ಹಸು ಒಂದೇ ದಿನ ಸತ್ತೋಯ್ತು. ಅದ್ ವಿಷ ಕುಡಿದು ಈಗ ಹಾಸ್ಪಿಟಲ್ ಅಲ್ಲಿ ಹೆಂಗ್ ಒದ್ದಾಡ್ತಾರಲ್ಲ ಆ ತರ ಒದ್ದಾಡಿ 2 ದಿನ ಇದ್ದು ಸತ್ತೋಯ್ತು. ಅದಾದ್ಮೇಲೆ ನಮ್ ಮಿಸ್ಸಸ್ ಟ್ವಿನ್ಸ್ ಇತ್ತು, ಅದು ಕೂಡ ಅಬಾರ್ಷನ್ ಆಯ್ತು. ಅಂದ್ರೆ 6 ತಿಂಗಳು ಡಿಲಿವರಿ ಆಯ್ತು. ಇದು ಮುಗಿದ ತಕ್ಷಣ ಇವಾಗ ನಮ್ ಸಿಸ್ಟರ್, ನಮ್ ತಮ್ಮ ಮಿಸ್ಸಸ್ ಅವರು ಸೂಸೈಡ್ ಮಾಡ್ಕೊಂಡ್ರು. ಈ ನಮ್ ಮನೆಯಲ್ಲಿ ಏನಾದ್ರೂ ಈ ತರ ನಡೀತಾನೆ ಇರುತ್ತೆ ಸರ್. ಮತ್ತೆ ನಮ್ ತಂದೆಗಾತು, ನಮಗಾತು, ನಮ್ ತಮ್ಮನಿಗಾತು, 3 ಮಂದಿಗೂ ಒಂದಕ್ಕೊಂದ್ ಸಂಬಂಧನೇ ಇಲ್ಲ ಸರ್ ಮಾತಲ್ಲಿ. ಮೊದಲನೇದಾಗಿ ಆ ಗೋವುಗಳಿಗೆ ವಿಷ ಉಣಿಸಿದವರು ಯಾರು? ಅದಕ್ಕೆ ವಿಷ ಉಣಿಸಿನೇ ಇಲ್ಲ ಸರ್, ಆ ತನ್ನಿಂದ ತಾನೇ ಆ ತರ ಸತ್ತೋಯ್ತದು. ಇಲ್ಲ ಬಂಗಾರು, ವಿಷ ಉಣಿಸಿ ಆಗಿರೋದು. ಅದು ಆಗಿರ್ಬೋದು ಸರ್, ಆದ್ರೆ ನಮ್ಮ ಕಣ್ಣಿಗೆ ಅದಕ್ಕೆ ಅಂದೇ ಇಲ್ಲ ಸರ್. ನಾವ್ ಅವತ್ತು ಇಲ್ಲ, ಹಸುಗಳನ್ನ ನಿಮ್ ಮನೇಲಿ ದಬ್ಬಾಳಿಕೆ ಇದೆ. ದಬ್ಬಾಳಿಕೆ ಅಂದ್ರೆ ಕೆಲ್ಸ ಮಾಡೋ ಮೆತ್ತಗಿರೋರ್ನ ದಂಡಿಸಿ ಕೆಲ್ಸ ಮಾಡಿಸುವಂತ ಗುಣ ಇದೆ ನಿಮ್ ಮನೇಲಿ. ಸರಿ, ಸೋಂಬೇರಿಗಳೊಂದು ಕಡೆ ಇದಾರೆ, ಕೆಲಸದವ್ರು ಒಂದ್ ಕಡೆ ಇದಾರೆ. ಸರಿ, ಕೆಲ್ಸ ಮಾಡೋರಿಗೆ ಬಾಯಿ ಇಲ್ಲ, ಬಾಯಿ ಇರೋರಿಗೆ ಕೆಲ್ಸ ಮಾಡಲ್ಲ. ಹಂಗ ಇದೆ ನಿಮ್ ಮನೆ. ಸರಿ, ಅದರ ಪರಿಣಾಮ ಆಗಿದ್ದು ಪಾಪ. ನಿಮ್ಮ ತಮ್ಮನ ಪತ್ನಿ ಸೂಸೈಡ್ ಮಾಡ್ಕೋಬೇಕು ಅಂದ್ರೆ ಎಷ್ಟು ದುಃಖ ಪಟ್ಟಿರ್ಬೇಕು? ದುಃಖ ಪಟ್ಟಿದ್ದಾರೆ ಸರ್. ಅಂದ್ರೆ ಮನೆಗೆ ಬಂದ ಸೊಸೆ ದುಃಖ ಪಡೋದು ಅಂದ್ರೆ ಆ ಮನೆಗೆ ದರಿದ್ರ ಅಲ್ಲೇನಾ? ದರಿದ್ರ ಇದೆ ಸರ್, ಆದ್ರೆ ಅದಕ್ಕೆ ನಾವು ಎಲ್ಲ ಬಾಳ ಇದು ಮಾಡ್ತಾ ಇದೀವಿ ಸರ್, ಆದ್ರೆ ಯಾವ್ದು ಒಂದು ಪರಿಹಾರನೇ ಸಿಗ್ತಾ ಇಲ್ಲ ಅದಕ್ಕೆ. ಇಂಥವೆಲ್ಲ ಮಾತಾಡ್ತೀರಿ, ಇದನ್ನ ನಾನು ಫೇಸ್ಬುಕ್ ಅಲ್ಲಿ ಹಾಕೋ ಹಂಗೆ ಇಲ್ಲ ಅಲ್ವಾ? ಪರ್ಸನಲ್ ಅಲ್ವಾ ನಿಮ್ದು? ಪರ್ಸನಲ್ ಇದು ಹಾಕಕ್ ನಿಮ್ಗೆ ಏನು ಪ್ರಾಬ್ಲಮ್ ಇಲ್ಲ ಸರ್, ಹಾಕಿದ್ರು ಹಾಕಿ ಸರ್, ಏನು ಪ್ರಾಬ್ಲಮ್ ಇಲ್ಲ ಸರ್, ನಮ್ದು ಏನಿದಿಲ್ಲ. ಯಾಕೋ ಸರ್? ಯಾಕೆ ಅವಮಾನ ಆಗಲ್ವಾ ನಿಮ್ಗೆ ಊರಲ್ಲಿ? ಸರ್, ಅವಮಾನ ಊರಲ್ಲಿ ಆಗಿರೋ ಅವಮಾನ ದೊಡ್ಡದಿದೆ ಸರ್. ನಾವು ತಲೆ ಎತ್ತು ನಡೆಯಕ್ ಆಗದಂತ ಅವಮಾನ ಇದೆ ನಮ್ಮ ಊರಲ್ಲಿ ನನಗೋಸ್ಕರ. ಆದ್ರೆ ಏನ್ ಮಾಡಕ್ಕಾಗಲ್ಲ, ಮತ್ತಿನ ಜೀವನ ಅಂತ ಹೇಳ್ಬಿಟ್ಟು ತಲೆ ಅಡ್ಡ ನಡೆದಾಡ್ತೀವಿ. ಅಷ್ಟು ಅವಮಾನ ನಮ್ಮ ಮನೆ ತನಕ ಆಗ್ತಾನೆ ಇದೆ ಸರ್. ಓಕೆ, ಯಾವ ಊರ್ ಅದ? ಅಲ್ಲ, ನೀವು ಏನಂತ ಮಾತಾಡ್ಲಿ ನಿಮ್ಮ ಮನೇಲಿ ಗಂಡಕರ ಏನ್ ಮಾಡ್ತಿದ್ರಿ?
ನಾವ್ ಗಂಡಕರ ಹುಟ್ಟಿದ್ರೆ ಈ ನಮ್ ಮನೇಲಿ ಜಾಸ್ತಿ ಗಂಡಕರ ಹುಟ್ಟಿನೇ ಇಲ್ಲ ಸರ್. ಹುಟ್ಟಿತ್ತು ಒಂದು ಒಂದು ಗಂಡಕರನ್ನ ನಮ್ ತಂದೆ ಅದು ಕೊಟ್ಟಿದ್ರು ಸರ್. ಅದನ್ನ ಯಾರಿಗೆ? ಅದನ್ನ ಕೊಟ್ಟ ಕಾಸು ಒಬ್ರು ಯಾರಿಗೋ ಅದನ್ನ ಕೊಟ್ಟ ಅದ ಹೆಣ್ಣು ಕರು ತಗೊಂಡಿದ್ದಾರೆ ಸರ್ ನಮ್ ತಂದೆ. ಏ ಗಂಡ ಕರುನ ಎಷ್ಟು ದಿವಸಕ್ಕೆ ಮಾರಿದ್ರು ಹುಟ್ಟಿದ? ಹುಟ್ಟಿದ ಅದು ಒಂದ್ ವರ್ಷದ ಮೇಲೆ ಎರಡ್ ವರ್ಷದ ಮೇಲೆ ಮಾರಿದ್ದಾರೆ ಸರ್. ಏನಕ್ಕೆ ಮಾರಿದ್ರು? ಅವ್ರ ತಂದೆ ಬಂದ್ಬಿಟ್ಟು ಮನೆಯಲ್ಲಿ ತಂದೆನ್ ಬಿಟ್ರೆ ಮತ್ತೆ ಯಾರಿಲ್ಲ ಸರ್ ಅವ್ರು. ಹಿಂಗಾಗಿ ನಾನ್ ಇಲ್ಲಿರೋನು ತಂದೆ ಒಬ್ರೇ ಇರೋದ್ ಮನೆಯಲ್ಲಿ. ಅವ್ರ ಅದ್ರ ಬದ್ಲಿ ಹೆಣ್ ಕರು ತಗೊಂಡಿದ್ದಾರೆ ಸರ್ ಮನೆಗೆ. ಗೊತ್ತು ಅದನ್ನ ಕಸಾಯಿಗೆ ಮಾರಿದಾರ ಯಾರಿಗೆ ಮಾರಿದ್ದಾರೆ ಅದಷ್ಟು ಕ್ಲಿಯರ್ ಗೊತ್ತಿಲ್ಲ ಸರ್ ನಂಗೆ. ಅವರು ಅದು ಇವೆಲ್ಲ ಗೊತ್ತಿಲ್ಲದೆ ಇದೆ, ಹಿಂಗೆ ಸಾಲ್ವ್ ಮಾಡೋದು ಪ್ರಾಬ್ಲಮ್? ಅವ್ರಿಗೆ ಮಾರಿರ್ಬೋದು ಸರ್ ಅದ. ಕರೆಕ್ಟ್ ಆಗಿ ಅವ್ರಿಗೆ ಮಾರಿದ್ರೆ ಒಂದ್ 2,000 ಬಂದಿರುತ್ತೆ. ಅವ್ರಿಗೆ ಮಾರಿಬಿಟ್ಟು ಅವ್ರ ಕಡೆಯಿಂದಾನೆ ಒಂದು ಹಸು, ಅವ್ರಿಗೆ ಮಾರಿಬಿಟ್ಟು ಅವ್ರ ಕಡೆಯಿಂದ ಒಂದು ಹೆಣ್ಕರು ತಗೊಂಡಿದ್ದಾರೆ ಸರ್. ಎಕ್ಸ್ಟ್ರಾ ದುಡ್ಡು ಕೊಟ್ಟು? ಹಾ ಸರ್. ಓಹೋ, ನಮ್ ತಂದೆಗೆ ದನಗಳಂದ್ರೆ ಭಯಂಕರ ಪ್ರೀತಿ ಸರ್. ಅವ್ರ ದನದ ರೂಮಲ್ಲಿ ಕಸಾಯಿಗೆ ಮಾರ್ತಾರಣ್ಣ? ಬರಲ್ಲ ಸರ್. ಪ್ರೀತಿ ಇರೋರು ಕಸಾಯಿಗೆ ಮಾರ್ತಾರಣ್ಣ? ಮನೇಲಿ ಆಗ್ತಾ ಇರೋ ಅವಘಡಗಳೆಲ್ಲ ನೋಡಿಲ್ವ ಅವ್ರು ಕಣ್ಣಾರೆ? ನೋಡಿದಾರೆ ಸರ್, ನೋಡಿದಾರೆ. ಮತ್ತೆ ನೋಡಿ ಹಿಂಗೆಲ್ಲ ಯಾಕೆ ಮಾಡ್ತಾರೆ? ಪ್ರಾಣಿ ಪಕ್ಷಿ ಎಲ್ಲರಿಗೂ. ಹಾ ಸರ್. ಹಾವುಗಳು ಎಷ್ಟು ಕೊಂದಿದ್ರಿ? ಹಾವುಗಳು ನಮ್ ಮನೆಯಲ್ಲಿ ಮಾತ್ರ ಒಂದನ್ನು ಬಡ್ದಿದ್ದು ಸರ್. ಅದು ನಮ್ ತಂದೆ ಬಡ್ದಿದ್ದಲ್ಲ, ಬೇರೆದವ್ರನ್ನ ಕರೆಸ್ಬಿಟ್ಟು ಅಂದ್ರೆ ಅದು ಮನೆಯಲ್ಲಿ ದಿನ ಅದು ಬರ್ತಾನೆ ಇರುತ್ತಿತ್ತು ಸರ್. ದಿನ ಇಲ್ಲ ಅಂದ್ರೆ 2 ದಿನಕ್ಕೊಮ್ಮೆ 3 ದಿನಕ್ಕೊಮ್ಮೆ. ಅದಕ್ಕಾಗಿ ಒಂದನ್ ಮಾತ್ರ ಬಡಿಸಿದ್ದು ಸರ್. ಯಾವ ಹಾವು ಅದು? ಅದು ಕರಿನಾಗರ ಹಾವು ಅಂತ. ಕರಿ ಇದು ಕ್ಯಾರಿ ಹಾವು ಅಂತಾರಲ್ಲ ಸರ್, ಅದು ಅದು. ಓಕೆ. ಜಮೀನಲ್ಲಿ? ಜಮೀನಲ್ಲಿ ಹಾವು ಯಾರು ಬಡ್ದಿಲ್ಲ ಸರ್. ನಮ್ ತಂದೆ ಹತ್ರ ಹಾವು ಬಡಿಯೋ ಅಂತ ವಿಚಾರ ಇಲ್ಲ ಸರ್ ಅವ್ರಿಗೆ, ಹಾವು ಬಡಿಬೇಕು ಅಂತ ಹೇಳ್ಬಿಟ್ಟು. ಹೋಗಪ್ಪ, ನನಗೆ ಬೆಳಗ್ಗೆ ಬೆಳಗ್ಗೆ ಮೂಡ್ ಆಫ್ ಮಾಡ್ಬಿಟ್ಟೆ. ನೀನು ಮಾಡೋ ಪಾಪಗಳು ಬಹಳ ಇದೆ ಸರ್. ಆದ್ರೆ ಹೆಂಗ್ ಹೇಳೋದು ಏನು ಗೊತ್ತಾಗ್ತಾ ಇಲ್ಲ. ಆಮೇಲೆ ನಮ್ಗ ಅದ ಈ ತರ ಇದ್ದೇ ಇದೆ ಸರ್, ಏನ್ ಮಾಡಕ್ ಆಗೋದು? ತಂದೆ ನಾವ್ ಏನ್ ಹೇಳಿದ್ರು ತಿದ್ಕೊಳ್ಳೋ ಪರಿಸ್ಥಿತಿಯಲ್ಲಿ ಇಲ್ಲೇ ಇಲ್ಲ, ನಮ್ ಮಾತು ಕೇಳೋದು ಇಲ್ಲ. ಎಷ್ಟೆಕರೆ ಜಮೀನ್ ಇದೆ? 1.5 ಎಕರೆ ಇದೆ ಸರ್, ಜಾಸ್ತಿ ಇಲ್ಲ ಸರ್. ನಮ್ದು ಮರಗಳು ಎಷ್ಟು ಕಡ್ದಿರಿ? ಮರಗಳು ಮಾತ್ರ ಬಹಳ ಕಡ್ದಿದೀವಿ ಸರ್ ನಾವು. ಎಷ್ಟು ಲೆಕ್ಕ ಇಲ್ಲ ಸರ್. ಅದು ಸಣ್ಣ ವಯಸ್ಸಲ್ಲಿ ಕೂಲಿ ಮಾಡೋ ಕೆಲ್ಸ, ನಾವ್ ಕೂಲಿ ಮಾಡೋರು. ಕೂಲಿ ಮಾಡಕ್ ಮರ ಕಡಿ ಅಂದ್ರೂ ಕಡಿಯೋರು, ಕಸ ಕೇಳಂದ್ರೂ ಕೇಳೋರು. ಅದೇ ತರ ಮರಗಳನ್ನು ಬಹಳ ಕಡ್ದಿದೀವಿ ಸರ್. ನಾವು ಕೊಲ್ಲಾಪುರದಲ್ಲಿ ಕೂಲಿ ಮಾಡಕ್ ಇರ್ಬೇಕಾದ್ರೆ ಮರಗಳನ್ನ ಕಡಿಯಕ್ಕೆ ಕೂಡ ಅವ್ರ ಬಿಲ್ಡಿಂಗ್ ಪಕ್ಕದಲ್ಲಿ ಮರ ಕಡಿದಿದೆ ಬಾ ಅಂತ ತಕ್ಷಣ ನಾವು ಹೋಗೋರು. ನನಗ್ ಮರ ಹತ್ತೋದಂದ್ರೆ ಒಂದು ಖುಷಿ, ಮರ ಹತ್ತಿ ಮರ ಕಡಿಯೋದು. ಎಷ್ಟೆಷ್ಟು ದೊಡ್ಡ ದೊಡ್ಡ ಮರಗಳು ಕಡ್ತೀರಿ? 100-200 ವರ್ಷದ ಮರಗಳು? ಮರ 100 ವರ್ಷದ ಅಷ್ಟು ದೊಡ್ಡದೇನು ಕಡ್ದಿಲ್ಲ ಸರ್ ನಾವು. ಅದ್ರ ಸಣ್ಣ ಪುಟ್ಟ ಕಡ್ದ್ಬಿಟ್ಟು ಮನೆಗೆ ಅಂತೇಳಿ ತಂದಿದ್ದೈತಿ, ಮನೆಗೆ ಹಾಗಂತೇಳಿ ಮನೆಯಲ್ಲಿ. ಈಗ ಅದು ಹಂಗೆ ಮನೆಯ ಕಾಲಿನೇ ಬಿದ್ದಿದೆ ಸರ್, ಅದು ಕಡ್ದು ತಂದಿರೋ ಮರ ಇದೆಲ್ಲ. ಏನ್ ಮನುಷ್ಯ ಮಾಡಬಾರ್ದೆಲ್ಲ ಮಾಡ್ಬಿಟ್ಟಿದಿರಲ್ಲ ನೀವು. ಎಲ್ಲ ಮಾಡಿಬಿಟ್ಟಿದೀವಿ ಸರ್ ನಾವು. ಆದ್ರೂ ನಿಮಗೆ ಒಳ್ಳೆ ಜಾಬ್ ಸಿಕ್ಕಿದೆ, ನಿನ್ ಪುಣ್ಯ ಬರ್ಸ್ಕೊಳ್ಲಿಕ್ಕೆ. ಹಾ ಸರ್, ಇದು ಮಾತ್ರ ಇದಕ್ಕೆ ನನಗ್ ಅನ್ಸುತ್ತೆ ಸರ್, ನಾವು ಮಾಡಿದ್ದ ಪಾಪಕ್ಕೆ ನಮಗ್ ಪರಿಹಾರಕ್ಕೆ ಇದೊಂದ್ ಜಾಬ್ ಸಿಕ್ಕಿದೆ ಅಂತ ಹೇಳ್ಬಿಟ್ಟು. ಎಂತ ಒಳ್ಳೆ ಕೆಲಸ ಸಿಕ್ಕಿದೆ, ಅದಕ್ಕೆ ನೀನ್ ಬಚಾಬಾದೆ. ಹಾ ಸರ್. ನಾವ್ ಮಾಡಬಾರ್ದೆಲ್ಲ ಪಾಪ ಮಾಡಿದೀವಿ ಸರ್. ನಾವ್ ಎಲ್ಲಿ ಹೋದ್ರು ದೇವ್ರ ನಮಗ್ ಕಣ್ಣೇ ತೆಗಿಯಲ್ಲ, ನನಗದು ಗೊತ್ತಿದೆ. ಆದ್ರೂ ಏನೋ ಬಿಡೋದು ತಪ್ಪು ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ತೇವೆ. ದೇವಸ್ಥಾನಕ್ಕೆ ಹೋಗುವ ಅರ್ಹತೆ ಕೂಡ ನನಗಿಲ್ಲ ಸರ್. ನಾನು ಹೇಳ್ಬೇಕಂದ್ರೆ ಇಲ್ಲ ಸರ್, ನಾವು ಮಾಡಿರೋ ತಪ್ಪ ಪಾಪ ಆಯ್ತು, ತಪ್ಪಾಯ್ತು ಆತರ ಇದೆ ನಮ್ಮ ಹತ್ರ ಸರ್. ಈ ಅಹೋರಾತ್ರನಿಗೆ ಯಾಕೆ ಫೋನ್ ಮಾಡಿದೆ? ಒಂದಿಟ್ಟು ಏನಾರ ಸೊಲ್ಯೂಷನ್ ನೀವು ಹೇಳ್ತೀರೇನೋ ಅಂತ ಹೇಳ್ಬಿಟ್ಟು ಒಂದ್ಸಲ ಫೋನ್ ಮಾಡಿದೆ ಸರ್. ಅಯ್ಯೋ ಬಂಗಾರು, ನನ್ ಪರಿಚಯ ಇಲ್ಲ, ಮುಖಾಮುಖಿ ಗೊತ್ತಿಲ್ಲ, ಏನೋ ನೀವು. ಇಲ್ಲ ಸರ್, ನಿಮ್ ವಿಡಿಯೋ ಬರ್ತಾ ಬರ್ತಾ ನೋಡ್ತಾ ಇದ್ದೆ ಸರ್. ನೋಡ್ಬಿಟ್ಟು ಒಂದ್ ಸ್ವಲ್ಪ ನಿಮ್ ಹತ್ರ ಮಾತಾಡೋಷ್ಟು ಧೈರ್ಯ ಇಲ್ಲ ಸರ್ ನನ್ಗೆ ಹೇಳ್ಬೇಕಂದ್ರೆ. ಆದ್ರೂ ನಾನು ತುಂಬಾ ಕೆಟ್ಟವನು, ನಾನು ನಿಮ್ಗಿಂತ ಹೆಚ್ಚು ಪಾಪಿಷ್ಟ ಅಲ್ಲೇನೋ, ಎಲ್ಲಾರ ಹತ್ರ ಬೈಸ್ಕೋತಾ ಇದೀನಿ ಸರ್. ನೀವ್ ಬೇಸ್ಕೊಂದ್ರ ಅಷ್ಟೇ ಬೇಸ್ಕೋತಾ ಇದ್ರ ಅಷ್ಟೇ. ನಾನ್ ಬೇಸ್ಕೊಂದಿಲ್ಲ ಅಂದ್ರೂ ನಾ ಎಷ್ಟು ಪಾಪ ಮಾಡಿದೀನಿ ಅಂತ ನಿಮ್ ಕಣ್ಣಿಗೆ ಕಾಣ್ತಾ ಇದೆ ಸರ್. ಇವಾಗ ಅದು ಇವಾಗ ಅನ್ನಿಸ್ತಾ ಇದೆ, ಬೈಸ್ಕೊಳ್ಳೋದು ಅಂದ್ರೆ ನಮ್ ಪಾಪ ತೊಳಸ್ಕೊಳ್ಳೋದಲ್ಲೇನೋ. ಇವತ್ ನೀವು ನಮ್ ಕೂಡ ಮಾತಾಡಿದ್ದು ಅಂದ್ರೆ ನಂಗೆ ಭಯಂಕರ ಅಂದ್ರೆ ಒಂದ್ ಇದು ಖುಷಿ ಆಗ್ತಾ ಇದೆ ಸರ್ ನನ್ಗೆ. ಅಷ್ಟೆಲ್ಲ ಬೈದ್ನಲ್ಲೂ? ಹಾ ಸರ್. ಅಷ್ಟೆಲ್ಲ ಬೈದ್ ನಿನ್ ಫೋನ್ ಎತ್ತಬಾರ್ದು ಅಂತ ಏನ್ ಕಂಟಿನ್ಯೂಸ್ ಆಗಿ ಫೋನ್ ಬರ್ತಾ ಇದೆ? ಈ ಫೋನ್ ಎತ್ತಬಾರ್ದು ಅಂತ ಡಿಸೈಡ್ ಮಾಡಿದ್ರೆ, ಕಡೆಗೆ ಇನ್ನೊಂದು ಫೋನ್ ಮಾಡಕ್ಕೆ ಅಂತ ಫೋನ್ ಮಾಡಿದ್ರೆ
ನಿನ್ ಫೋನ್ ಕನೆಕ್ಟ್ ಆಗೋಗಿದೆ. ಇದ್ಯಾವ್ದಪ್ಪ ಇದು ಅಂದ್ರೆ ಕಂಟಿನ್ಯೂಸ್ ನಾನ್ ಸ್ಟಾಪ್ ರಿಂಗ್ ಮಾಡ್ತಾ ಇದೀಯ ನೀನು, ನೀನೇನೋ ಹುಚ್ಚಿಡ್ದಿದ್ಯಾ ನಿನ್ಗೆ? ಸರ್ ನನಗೊಂದ್ಸಲ ಅವ್ರ ಹತ್ರ ಮಾತಾಡ್ಬೇಕು ಅಂತ ಅನಿಸ್ತಂದ್ರೆ ನಾ ಅದನ್ನ ಬಿಡಕ್ಕೆ ಮನ್ಸಾಗಲ್ಲ ಸರ್. ನನಗೆ ಒಂದ್ಸಲ ಅವ್ರ ಹತ್ರ ಮಾತಾಡ್ಬೇಕು ಅಂತ ಅನ್ಸಿದ್ರೆ. ನೀನು ಆರ್ಮಿಲಿ ಕೆಲಸ ಮಾಡ್ತಿದ್ಯಲ್ಲ, ಪ್ರಾಣ ಭಯ ಇಲ್ವೇನೋ ನಿಂಗೆ? ಇದೆ ಸರ್, ಆದ್ರೆ ಇಷ್ಟ ಆತರ ಹಂಗೇನಿಲ್ಲ ಸರ್ ಅಷ್ಟೇ. ಒಂದ್ ವೇಳೆ ಸಿಕ್ಕಾಕೊಂಡ್ಬಿಟ್ರೆ ಏನ್ ಮಾಡ್ತೀಯ ಸರ್? ಈ ದ್ರೋಹಿ ಕಡೆ ಮಿಗೆ ಸಿಕ್ಕಾಕೊಂಡ್ರೆ ಸರ್ ಈಗ ನಮ್ ಕೈಲಿಂದ ಎಷ್ಟಾಗತ್ತೆ ಅಷ್ಟ್ ಮಾಡೋದು ಸರ್. ನಾವ್ ಮೀರಿದ ಕಾಲಕ್ಕೆ ಮತ್ತದ್ ಏನಿದೆಯಲ್ಲ ಅದು ಆಗುದ್ ಮತ್ತದ್ ಆಗ್ಲೇಬೇಕು ಸರ್. ನಮ್ ಕಡೆ ಏನಿದೆಯಲ್ಲ ಅಷ್ಟ್ ನೀರ್ ಆಗುವವರೆಗೂ ನಾವ್ ಮಾಡ್ಲೇಬೇಕು ಸರ್ ಅದನ್ನ. ಬಟ್ ಧೈರ್ಯವಾಗಿ ದೇಶಕ್ಕೋಸ್ಕರ ಅದು ಒಂದು ಪುಣ್ಯದ ಕೆಲಸ ಅಂತ ತಿಳ್ಕೊಂಡ್ಬಿಡ್ತೀಯಲ್ಲ, ಅಂತ ಟೈಮ್ ಬಂದ್ರೆ ಹಾ ಸರ್ ಕಾಲರ್ ಎತ್ಕೊಂಡು ಹೋಗ್ಬಿಡ್ತೀಯಲ್ಲ. ಹಾ ಸರ್ ಅದಾದ್ರೂ ದೇವ್ರ ಕರುಣಿಸ್ಬಿಟ್ರಲ್ಲ ನಿನ್ಗೆ ಅಂತ ಪವಿತ್ರವಾದ ಕೆಲಸ ಸರ್. ಅದಕ್ಕೋಸ್ಕರ ಆದ್ರೂ ನೀನು ದೇವ್ರನ್ನ ಹಚ್ಕೋಬೇಕು. ದೇವ್ರು ಅಂದ್ರೆ ದೇವಸ್ಥಾನದಲ್ಲಿ ಇರೋದು ಅಂತಲ್ಲ, ಈ ವಿಶ್ವವೆಲ್ಲ ವ್ಯಾಪಿಸಿರುವಂತಹ ಭಗವಂತನನ್ನ ನೀನು ಪ್ರತಿನಿತ್ಯ ಸ್ಮರಿಸು. ಒಬ್ಬನಿಗೆ ಸ್ಟ್ರಿಕ್ಟ್ ಆಗಿ ಹೇಳು, ನೀನು ಒಂದಲ್ಲ ಸುಮಾರು ಗಂಡು ಕರುಗಳನ್ನ ನಮ್ಗೆ ಗೊತ್ತಿಲ್ಲದೆ ಮಾಡಿದೀಯಾ, ಸಾವು ಕೊಂದಿರೋದು, ಇವೆಲ್ಲ ಬೇಕಾಗಿಲ್ಲ ನಮಗೆ ಸರ್. ಈ ರೀತಿ ನೀನು ಮಾಡಬಾರ್ದಾಗಿತ್ತು. ಮತ್ತೆ ಅಷ್ಟೇ ಅಲ್ಲ, ನಮ್ಮ ದನಗಳು ಮರಣಕ್ಕೂ ನಾವು ಜವಾಬ್ದಾರರು. ಸೊತ್ತೆ ಯಾರನ್ನ ಮಕ್ಕಳ ತರ ನೋಡ್ಬೇಕು, ನಮ್ಮ ಮನೆಗೆ ಬಂದ ಹೆಣ್ಣು ಮಕ್ಕಳು ಸಂತೋಷವಾಗಿರ್ಬೇಕು ಅಂತ ಹೇಳು. ನಿಮಗೆ ಕಷ್ಟಗಳು ಬರೋದಿಲ್ಲ. 11 ಕಿಲೋ ಗೋಧಿ ಆ ಹಸುಗಳ ಪಾಪಕ್ಕೆ, 18 ಕಿಲೋ ಉದ್ದು ಆ ಹಾವುಗಳ ಪಾಪಕ್ಕೆ, 7 ಕಿಲೋ ಹುರುಳಿ ಬೇಳೆ ಆ ಕ್ರಿಮಿಕೀಟಗಳ ಪಾಪಕ್ಕೆ, ಕಡಲೆ ಬೇಳೆ 1-3 ಕಿಲೋ ಗರ್ಭಪಾತಗಳ ಪಾಪಕ್ಕೆ, ಈ ಅದೇ ಹುರುಳಿ ಆತ್ಮಹತ್ಯೆಯ ಪಾಪಕ್ಕೂ ಇವೆಲ್ಲ ಸೇರಿಸಿ ಎಲ್ಲ ಚೆನ್ನಾಗಿ ಉಪ್ಪು ಬೆಲ್ಲ ಹಾಕಿ ಚೆನ್ನಾಗಿ ಪೌಡರ್ ಮಾಡಿ, ಚೆನ್ನಾಗಿ ಉಪ್ಪೊಂದು 1-2 ಕಿಲೋ ಬೆಲ್ಲ 1-2 ಕಿಲೋ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಆ ಜಮೀನಲ್ಲಿ ಅಲ್ಲಿ ಇಲ್ಲಿ ಹುಳ ಉಪ್ಪ ತಿನ್ನತ್ತೆ ಚೆಲ್ಲೋ ಕೇಳೋ. ಹಾ ಸರ್ ಹೇಳ್ತೇನೆ ಸರ್. ಹೇಳಿದ್ರು ತಂದೆ ಮಾಡಲ್ಲ ಸರ್, ನಾನು ಊರಿಗೆ ಹೋದ್ಮೇಲೆ ಇದನ್ನ ನಾನೇ ಮಾಡ್ತೇನೆ ಸರ್. ಮರ್ತೋ ಬಿಡ್ತೀಯ? ಇಲ್ಲ ಸರ್, ನಾನು ಮರೆಯಲ್ಲ ಸರ್. ಇದನ್ನ ಬರ್ದು ಈ ಫೋನ್ ರೆಕಾರ್ಡ್ ಇದೆ ಸರ್, ಮತ್ತೆ ಇದನ್ನ ಬರ್ದು ಇಡ್ತಾ ಇದ್ದೀನಿ ಸರ್. ನಾನು ಮರೆಯಲ್ಲ ಸರ್, ಯಾಕಂದ್ರೆ ನಾನು ನಿಮಗೆ ಇಷ್ಟು ತ್ರಾಸ ತೊಂದರೆ ಕೊಟ್ಟು ನಾ ಕಾಲ್ ಮಾಡಿದ್ದೇನೆ ಅಂತಂದ್ಮೇಲೆ ಅದು ಮರ್ತರೆ ಮತ್ತೆ ನನಗೆ ಇದಿರಲ್ಲ ಸರ್ ಅದು. ಓಕೆ, ಈ ರೆಕಾರ್ಡ್ ಹಾಕ್ಲಾ? ಇನ್ನತ್ತು ಜನ ಪಾಪ ಮಾಡಿರೋರು, ತಪ್ಪು ಮಾಡಿರೋರು, ನೋವು ಕೊಟ್ಟಿರೋರಿಗೆ ಫಲ ಸಿಗತ್ತೆ. ಬುದ್ಧಿ ಇಲ್ದಾಗ ಎಲ್ಲರಿಂದ ಆಗಬಹುದು, ಒಳ್ಳೇದಾಗತ್ತೆ ಪಾಪ. ಹಾಕಿ ಸರ್. ಇನ್ನು ಬೈದಿದ್ದಕ್ಕೆ ಕ್ಷಮಿಸಿದೀಯಾ? ಇಲ್ಲ ಸರ್, ನಾನು ನಿಮ್ಮನ್ನು ಬೇದಿದ್ದಕ್ಕಂತ ನಾವು ನೀವು ಬೇದಿದ್ದಂತ ಅನ್ಕೊಂಡಿಲ್ಲ ಸರ್. ನಾನೇ ನಿಮಗೆ ಭಯಂಕರ ತೊಂದರೆ ಮಾಡಿದೆ ಸರ್ ಬೆಳಗ್ಗೆಯಿಂದ. ನಾನೇ ನಿಮ್ಮನ್ನು ಕ್ಷಮೆ ಕೇಳಬೇಕು ಸರ್. ಇಲ್ಲ ಬಂಗಾರಪ್ಪ ಕಣ, ಇಲ್ಲ ಸರ್ ಇಡ್ತೀನಿ. ನಿನ್ನ ಹೆಂಡತಿನ ಹೇಳು, ನಿನಗೆ ನಾನು ಇಷ್ಟೋ ನೋವು ಕೊಟ್ಟಿದ್ದೀನಿ, ನನ್ನ ಕ್ಷಮೆ ತಾಯಿ, ನಿನ್ನ ಗರ್ಭಪಾತಕ್ಕೆ ನಾನೇ ಕಾರಣ ಅನ್ಸುತ್ತೆ, ನಿನ್ನ ಸರಿಯಾಗಿ ನಾನು ಕೇರ್ ಮಾಡ್ಲಿಲ್ಲ, ಮುಂದೆ ನಿನ್ನ ಹೂವಿನ ತರ ನೋಡ್ಕೋತೀನಿ, ನನ್ನ ಎಲ್ಲ ತಪ್ಪುಗಳನ್ನ ಕ್ಷಮಿಸು ಅಂತ ಹೇಳಿ. ಇವಾಗ ಅವರು ಮಿಸ್ಸಸ್ ಪ್ರೆಗ್ನೆಂಟ್ ಇದಾರೆ ಸರ್. ಫೋನ್ ಮಾಡಿ ಹೇಳಲೆ? ಇಲ್ಲ ಇಲ್ಲ, ಪಕ್ಕದಲ್ಲೇ ಇದಾರೆ ಸರ್ ಮಿಸ್ಸಸ್. ಅವ್ರಿಗೆ ಹೇಳು, ನನ್ ಮುಂದೇನೆ ಹೇಳು, ಹೇಳ. ಹಾ ಸರ್ ಹೇಳ್ತೇನೆ ಸರ್. ಹೇಳಿ ಇವಾಗ ಫೋನಲ್ಲಿ ಏನಂತ ಹೇಳಿ ಸರ್. ಮುಂದೆ ಇದಾರಲ್ಲ, ಇನ್ನ ನಾನು ಮದ್ವೆ ಆದಾಗ್ಲಿಂದ ತುಂಬಾ ಸಿಕ್ಕಾಪಟ್ಟೆ ದುಃಖ ಕೊಟ್ಟಿದೀನಿ, ಹೇಳು. ಮದ್ವೆ ಆದಾಗಿಂದ ನಿನ್ಗೆ ಬಹಳ ನಾನು ದುಃಖಿದ್ದೀನಿ. ಇನ್ ಮುಂದೆ ಯಾವ್ದೇ ನಿನ್ನ ಆ ಮಕ್ಕಳು ಇಬ್ರು ತೀರ್ಕೊಳಕ್ ನನ್ನ ಕಷ್ಟ, ನಾನ್ ಕೊಟ್ಟ ಕಷ್ಟನೇ ಕಾರಣ. ಆ ಎರಡು ಮಕ್ಕಳು ತೀರ್ಕೊಳಕ್ಕೆ ನಾನ್ ಕೊಟ್ಟ ಕಷ್ಟನೇ ಕಾರಣ. ನಾನಾಗಿರ್ಲಿ, ನಮ್ ಮನೆಯವರಾಗಿರ್ಲಿ, ಯಾರು ಕಷ್ಟ ಕೊಟ್ಟಿದ್ರು ಅದಕ್ಕೆ ನಾನೇ ಜವಾಬ್ದಾರ. ನಾನಾಗ್ಲಿ ನಮ್ ಮನೆಯವರಾಗ್ಲಿ ಯಾರೇ ಕಷ್ಟ ಕೊಟ್ಟಿದ್ದಕ್ಕೂ ನಾನೇ ಕಾರಣ. ನನ್ನನ್ನ ಮನಸಾರೆ ಕ್ಷಮಿಸು. ನನ್ನನ್ನ ಮನಸಾರೆ ಕ್ಷಮಿಸು. ಇನ್ನು ಮುಂದೆ ನಿನ್ನನ್ನು ದೇವರ ಪಾದದ ಹತ್ರ ಇರೋ ಹತ್ರ ಇರೋ ಹೂವಿನಂತೆ
ಹತ್ರ ಇರೋ ಹೂವಿನಂತೆ ಕಾಪಾಡುತ್ತೇನೆ ಕಾಪಾಡುತ್ತೇನೆ. ಅಯ್ಯಮ್ಮನ್ ಹೇಳು, ಅಯ್ಯಮ್ಮನ್ ಕೊಡು. ಏನಂತೀಯೋ? ಹಾ ಸರ್. ಏಯ್ ಅಮ್ಮಿ ಕೇಳಿಸ್ಕೊಳ್ಳು. ಹಾ ಸರ್. ಕೇಳಿಸ್ಕೊಂಡೇನ ಅವನ್ ಹೇಳಿದ್ದು? ಹಾ ಕೇಳಿಸ್ಕೊಂಡೆ. ಹಾ ಅವನಿಗೆ ಏನಂತ ಉತ್ತರ ಹೇಳ್ತೀಯ ನೀನು? ಕ್ಷಮಿಸಿದಿರಂತ ಹೇಳು. ಒಳ್ಳೇದಾಗ್ಲಿ, ಮನಸ್ಸಿಂದ ಕ್ಷಮಿಸಿ. ನೀನ್ ಹೊಟ್ಟೆಲಿರೋ ಮಗು ಕೂಡ ಚೆನ್ನಾಗಿರುತ್ತೆ, ಈ ಸಾರಿ ಒಳ್ಳೆ ಮಗು ಆಗುತ್ತೆ. ಏನ್ ಮಗು ಆದ್ರು ಹೇಳು. ಏನ್ ಮಗು ಆದ್ರು, ಗಂಡಾಗ್ಲಿ ಹೆಣ್ಣಾಗ್ಲಿ, ಗಂಡಾಗ್ಲಿ ಹೆಣ್ಣಾಗ್ಲಿ, ನಾನು ದೇವರು ಕೊಟ್ಟ ಪ್ರಸಾದ ಎಂದು, ದೇವರು ಕೊಟ್ಟ ಪ್ರಸಾದ ಎಂದು ಸ್ವೀಕರಿಸುತ್ತೇನೆ, ಸ್ವೀಕರಿಸುತ್ತೇನೆ. ಗಂಡಾದ್ರೆ ನಗೋದಾಗ್ಲಿ, ಗಂಡಾದ್ರೆ ನಗೋದಾಗ್ಲಿ, ಹೆಣ್ಣಾದ್ರೆ ಅಳೋದಾಗ್ಲಿ, ಹೆಣ್ಣಾದ್ರೆ ಅಳೋದಾಗ್ಲಿ, ಮಾಡದೆ ಹನುಮನ ದನಗಳಿಂದ, ಹನುಮನ ದನಗಳಿಂದ ಆ ಮಗುವನ್ನು ಸಲಹುತ್ತೇನೆ. ಓಕೆ, ಖುಷಿ ಆಯ್ತಾ? ಖುಷಿ ಆಯ್ತು. ಈ ವಿಡಿಯೋ ಹಾಕ್ಲಾ ಹತ್ತಾರು ಗರ್ಭಿಣಿಯರಿಗೆ ಒಳ್ಳೇದಾಗ್ಲಿ? ಹಾಕಿ ಸರ್. ಓಕೆ, ಇಡ್ಲನಾ ಸರ್? ಇನ್ಮೇಲಿಂದ ನಮಗೆ ಒಂದ್ ಸ್ವಲ್ಪ ತೊಂದ್ರೆ ಏನು ಪ್ರೇಯರ್ ಆಗತ್ತಲ್ಲ ಸರ್. ಏನ ಅಂದೆ? ಇಲ್ಲ, ಇನ್ಮೇಲಿಂದ ಆದ್ರೂ ಸ್ವಲ್ಪ ನಮಗೆ ಎಷ್ಟಲ್ಲ ಕೇಳ್ತೀಯ ನೀನು? ಒಂದ್ಸಲ ಹೇಳಿದ್ರೆ ಅಷ್ಟಾಗಲ್ವಾ? ಸರಿ ಸರ್. ಕೇಳ್ತಾನೆ. ಸರಿ ಸರ್. ಸರಿ.